ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಕಾವ್ಯ ಗೌಡ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನಿವತ್ತು ನನ್ನ ಮಗಳ ಬೆಡ್ರೂಮ್ ಮೇಕ್ ಓವರ್ ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಪ್ರಾಡಕ್ಟ್ಸ್ನ ಮೀಶೋ ಹಾಗೆ ಅಮೆಝಾನಿಂದ ತರಿಸ್ಕೊಂಡಿದ್ದೀನಿ. ನಾನಿವತ್ತು ಸಿಂಪಲ್ಲಾಗಿ ಒಂದು ಬೆಡ್ರೂಮ್ ಮೇಕ್ ಓವರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ. ನೀವು ಕೂಡ ಅಷ್ಟೇ ಎಕ್ಸೈಟ್ ಆಗಿರ್ತೀರಾ ಕಂಗ್ರ್ಯಾಚುಲೇಷನ್ ಬ್ರದರ್. ನನ್ನ ಮೇಕ್ ಓವರ್ ನೋಡಿದ್ಮೇಲೆ ಬನ್ನಿ, ಅದಕ್ಕಿಂತ ಮುಂಚೆ ನಾನು ಪ್ರಾಡಕ್ಟ್ಸ್ನೆಲ್ಲ ಯಾವ ಥರ ಸೆಲೆಕ್ಟ್ ಮಾಡಿದೆ, ಹಾಗೆ ಪ್ರೈಸಿಂಗ್ ಎಲ್ಲ ಎಷ್ಟು ಕ್ವಾಲಿಟಿ ಆಗಿರುತ್ತೆ ಅಂದರೆ ನಾನು ಇನ್ನೂ ಕೂಡ ಓಪನ್ ಮಾಡಿ ನೋಡಿಲ್ಲ. ಎಲ್ಲ ಪ್ರಾಡಕ್ಟ್ಸು ಒಟ್ಟಿಗೆ ಬಂದ ಮೇಲೆ ಮಾಡೋಣ ಅಂತ ಸ್ವಲ್ಪ ಡಿಲೇ ಆಯಿತು. ಸೊ ನಾನು ಮಾಡ್ತಿದ್ದೀನಿ. ನಿಮ್ಮೆಲ್ಲರ ಪ್ರೋತ್ಸಾಹ ನನಗೆ ತುಂಬಾ ಇಂಪಾರ್ಟೆಂಟ್. ಪ್ಲೀಸ್ ಎಲ್ಲರೂ ಹೀಗೆ ಇನ್ಸ್ಟಾಗ್ರಾಮಲ್ಲಿ ಏಕೆ ಸಪೋರ್ಟ್ ಮಾಡ್ತಿದ್ದೀರಾ, ಹಾಗೆ ಯೂಟ್ಯೂಬಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಲೆಟ್ಸ್ ಸ್ಟಾರ್ಟ್. ಬನ್ನಿ ಇವಾಗ ಯಾವುದೆಲ್ಲ ಪ್ರಾಡಕ್ಟ್ಸು ಎಲ್ಲೆಲ್ಲಿ ತೊಗೊಂಡೆ, ಪ್ರೈಸ್ ಎಷ್ಟು, ಕ್ವಾಲಿಟಿ ಹೇಗಿದೆ ಅಂತ ನಿಮ್ಮ ಮುಂದೆನೇ ಚೆಕ್ ಮಾಡ್ತಿದ್ದೀನಿ. ನೋ ಹೈಡ್ ಆ್ಯಂಡ್ ಸಿಕ್. ನಾನು ಓಪನ್ ಕೂಡ ಮಾಡಿಲ್ಲ, ನೋಡ್ಬೋದು ಸೀಲು. ಬನ್ನಿ ಓಪನ್ ಮಾಡೋಣ. ಹಾಗೆ ಹಬ್ಬ ಕೂಡ ಹತ್ರ ಬಂತಲ್ಲ, ಸೊ ಅದಕ್ಕೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳಿ ಸ್ಟಿಕ್ಕರ್ಸ್ನ ಮಾಡ್ಕೊಂಡಿದ್ದೀನಿ. ಬನ್ನಿ ಹೇಗಿದೆ ಅಂತ ನೋಡ್ಕೊಂಡು ಸ್ವಲ್ಪ ಲುಕ್ ಅಟ್ ದಿಸ್ ಬ್ಯೂಟಿಫುಲ್ ಸ್ಟಿಕ್ಕರ್. ನನ್ನ ಮಗಳ ಹೇಗಿದೆ. ಇದು ಪ್ರೈಸ್ ನನಗೆ ನೆನಪಿಲ್ಲ, ನನಗೆ ಗೊತ್ತಾದರೆ ಫೋಟೋ ಜೊತೆಗೆ ಪ್ರೈಸ್ ಕೂಡ ಮೆನ್ಷನ್ ಮಾಡ್ತೀನಿ. ನೋಡಿ, ಚೆನ್ನಾಗಿದೆ. ಒಂದು 100 ರೂಪೀಸ್ ಒಳಗಡೆನೇ ಇರುತ್ತೆ, ಜಾಸ್ತಿ ಕೂಡ ಇಲ್ಲ. ಇದು ಚೆನ್ನಾಗಿದೆ, ಕ್ವಾಲಿಟಿ ಕೂಡ. ಇದು ಹಾಕಿದ್ಮೇಲೆ ಹೇಗೆ ಕಾಣಿಸುತ್ತೆ ಅಂತ, ಇದು ಏನು ಅಂತ ನನಗೆ ನಿಜ ಗೊತ್ತಿಲ್ಲ. ಇದನ್ನು ಓಪನ್ ಮಾಡಿದ್ಮೇಲೆ ನನಗೂ ಕೂಡ ಗೊತ್ತಾಗುತ್ತೆ. ಬನ್ನಿ ನೋಡ್ಕೊಂಡು ಬರೋಣ. ಇದು ಮೀಶೋದಲ್ಲೇ ಜಸ್ಟ್ ಡೆಕೋರೇಟಿವ್ ಐಟಮ್ಸೇ ನಾನೆಲ್ಲ ಮಾಡಿರೋದು. ಸೊ ಬನ್ನಿ ನೋಡೋಣ ಏನಿದೆ ಅಂತ ಹೇಳಿ. ನನಗೆಲ್ಲ ಆಲ್ಮೋಸ್ಟ್ 300-200 ಒಳಗಡೆನೇ ಮಾಡಿರೋದು. ತುಂಬಾ ಅಫೋರ್ಡಬಲ್ ಪ್ರೈಸ್. ನೀವು ಮೀಶೋದಲ್ಲಿ ತಗೊಂಡ್ರೆ ಬೆಸ್ಟ್ ಅನಿಸುತ್ತೆ ಬೇರೆ ಆ್ಯಪ್ಗೆಲ್ಲ ಕಂಪೇರ್ ಮಾಡಿದ್ರೆ. ಇದು ಗೊತ್ತಾಯ್ತು. ಮಿರರ್ಸ್ ಇವಾಗೆಲ್ಲ ಟ್ರೆಂಡಿಂಗಲ್ಲಿ ಇದೆಯಲ್ಲ, ಸ್ಟಿಕ್ಕರ್ ಮಿರರ್ಸು. ಆ್ಯಕ್ಚುಲಿ ನಮ್ಮ ರೂಮಲ್ಲಿ ಇದೆ, ಬೆಡ್ರೂಮಲ್ಲಿ ಮಿರರ್ ಇತ್ತು. ಪಾಪು ರೂಮಲ್ಲಿ ಮಿರರ್ ಇರಲಿಲ್ಲ. ಸೊ ಅದಕ್ಕೆ ಇದನ್ನು ಆರ್ಡರ್ ಮಾಡಿದ್ದೀನಿ. ನೋಡೋಣ ಈ ಥರ ಬರುತ್ತೆ ಇದು ಮಿರರ್ಸ್. ಮೇಲ್ಗಡೆನೂ ಇರುತ್ತೆ, ಅದನ್ನ ರಿಮೂವ್ ಮಾಡಿದ್ರೆ ಕ್ಲಾರಿಟಿ ಗೊತ್ತಾಗುತ್ತೆ ಅನ್ಸುತ್ತೆ. ಹಾಗೆ ಬಟರ್ಫ್ಲೈ ಕೂಡ ಇದೆ, ಚೆನ್ನಾಗಿದೆ. ಇದು ಬಂದು ಇದು ಕೂಡ ಡೆಕೋರೇಟಿವ್ ಐಟಮ್ನೇ. ಸ್ಟ್ಯಾಂಡ್ ಅನ್ಸುತ್ತೆ ಆ್ಯಕ್ಚುಲಿ. ಇವಾಗೆಲ್ಲ ಇದು ಕೂಡ ಟ್ರೆಂಡಿಂಗಲ್ಲಿದೆ ಮೀಶೋದೆಲ್ಲ ನೋಡ್ತಿರೋ ಹಾಗೆ. ತುಂಬಾ ಕಡಿಮೆ ಪ್ರೈಸ್ ಅನಿಸುತ್ತೆ. ಇದು ಅರೌಂಡ್ 120-130ಗೆ 2 ಪೀಸ್ ಸಿಕ್ಕಿದೆ. ಬನ್ನಿ ನೋಡ್ಕೊಂಡು ಬರೋಣ ಹೇಗಿದೆ. ಕ್ವಾಲಿಟಿ ನೋಡೋಣ ಹೇಗಿರುತ್ತೆ ಅಂತ ಹೇಳಿ. ವಾವ್, ಚೆನ್ನಾಗಿದೆ ನೋಡಿ. ಇದು ಜಸ್ಟ್ 120 ಅನಿಸುತ್ತೆ ಅಷ್ಟೇ, ನಂಗೆ ಕರೆಕ್ಟಾಗಿ ನೆನಪಿಲ್ಲ. 2 ಪೀಸ್ ಸಿಕ್ಕಿದೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನಾಳೆ ಹಾಕಿದ ಮೇಲೆ ಹೇಗೆ ಕಾಣಿಸುತ್ತೆ ನೋಡೋಣ. ಚೆನ್ನಾಗಿದೆ ಕ್ವಾಲಿಟಿ, ನಾವು ಕೊಟ್ಟಿರೋ ಪ್ರೈಸ್ಗೆ ಬರ್ತಾ ಅಂತಲೇ ಹೇಳ್ಬೋದು. ಇದು ಜಸ್ಟ್ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಅಂತ ಐ ಗೆಸ್, ಬಟ್ ಗೊತ್ತಿಲ್ಲ. ನೋಡೋಣ ಏನಿದೆ ಅಂತ ಹೇಳಿ. ಓಕೆ, ಆ್ಯಂಡ್ ನಾನು ಲಿಂಕ್ ಕೂಡ ಶೇರ್ ಮಾಡ್ಕೊತೀನಿ. ನಾನು ಗೆಸ್ ಮಾಡಿ ಕರೆಕ್ಟಾಗಿ. ಇದು ಜಸ್ಟ್ 100 ರೂಪೀಸ್. ಆಲ್ಮೋಸ್ಟ್ ನಾನು ತರಿಸಿರೋದೆಲ್ಲ 100-150 ಅಷ್ಟೇ ತರಿಸಿರೋದು. ಮಾಡೋದಕ್ಕೆ ಹೋಗಿಲ್ಲ, ಬಟ್ ವರ್ತ್ ಅನಿಸುತ್ತೆ ಇದು. ನಾನು ಲಾಸ್ಟ್ ಟೈಮ್ ಮಾಡಿದಾಗ 1 ಪೀಸ್ಗೆ ಅರೌಂಡ್ 150-200 ಆಗಿತ್ತು. ಅದಕ್ಕೆ ತುಂಬ ನೀವು ಮೀಶೋದಲ್ಲಾಗಿರ್ಬೋದು, ಯಾವುದೇ ಆ್ಯಪ್ಗಳಾಗಿರ್ಬೋದು, ತುಂಬಾ ಹುಡುಕಿ ಪ್ರೈಸ್ನ ಕಂಪೇರ್ ಮಾಡಿ, ಹಾಗೆ ರಿವ್ಯೂಸ್ ಕೂಡ ನೋಡಿ ತೊಗೊಳ್ಳಿ. ಆವಾಗ ಹೆಲ್ಪ್ ಆಗುತ್ತೆ. ಆ್ಯಕ್ಚುಲಿ 4 ಸ್ಟ್ರಿಂಗ್ ಅನಿಸುತ್ತೆ. ನೋಡೋಣ, ಓಪನ್ ಮಾಡಿ ನೋಡೋಣ ಎಷ್ಟಿದೆ ಅಂತ. ನೋಡಿ ಎಷ್ಟು ಬಂದಿದೆ ಅಂತ. ಇದರಲ್ಲಿ 4 ಸ್ಟ್ರಿಂಗ್ ಇದೆ ನೋಡಿ. 1 2 3 ವರ್ತ್ ಅನಿಸುತ್ತೆ.
ತುಂಬಾ ಚೆನ್ನಾಗಿದೆ ಇದು ಕೂಡ ಅಷ್ಟೇ. ಇದು ಆ್ಯಕ್ಚುಲಿ ಅಮೆಝಾನಲ್ಲಿ ತೊಗೊಂಡಿದ್ದು. ಇದ್ರದ್ದು ಸ್ಟೋರಿನ ನಾನು ನೆಕ್ಸ್ಟ್ ಯಾವಾಗಾದರೂ ಶೇರ್ ಮಾಡ್ಕೊತೀನಿ. ಬನ್ನಿ ಆಲ್ರೆಡಿ ಓಪನ್ ಆಗಿದೆ. ಇದು ಮಾತ್ರ ಕ್ವಾಲಿಟಿ ಪರವಾಗಿಲ್ಲ, ಚೆನ್ನಾಗಿದೆ. ಪ್ರೈಸ್ ನನಗೆ ಅಷ್ಟು ನೆನಪಿಲ್ಲ, ನಾನು ಹಾಕ್ತೀನಿ. ಆಲ್ರೆಡಿ ಓಪನ್ ಆಗಿಬಿಟ್ಟಿದೆ. ತುಂಬಾ ಚೆನ್ನಾಗಿದೆ. ಇದು ಕೂಡ 2 ಪೀಸ್ ಬರುತ್ತೆ. ಕ್ಯೂಟ್ ಆಗಿದೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನಂಗೆ ತುಂಬ ಇಷ್ಟ. ನಾನು ಯಾವುದೆಲ್ಲ ಆರ್ಡ್ರ್ ಮಾಡಿದ್ದೀನಲ್ಲ ತುಂಬಾ ವರ್ತ್ ಅನಿಸುತ್ತೆ. ತುಂಬಾ ಚೆನ್ನಾಗಿದೆ. ನಾನು ಲಿಂಕ್ಸ್ನ ಶೇರ್ ಮಾಡಿರ್ತೀನಿ, ನೀವು ಕೂಡ ಹೋಗಿ ಚೆಕ್ ಮಾಡಿ. ನಿಮಗೆ 100% ಯೂಸ್ ಆಗೇ ಆಗುತ್ತೆ. ಇದು 2 ಪೀಸ್ ಬಂದಿದೆ ನನಗೆ. ನೋಡಿ ಚೆನ್ನಾಗಿದೆ, 100% ಬಂದು ಸ್ಟಿಕ್ಕರ್ ಅಂತಲೇ ಅನಿಸುತ್ತೆ. ಸ್ಟಿಕ್ಕರು ಅಷ್ಟೇ. ಇದು ಪ್ರೈಸ್ ಹಾಕಿಲ್ಲ. ಆಲ್ಮೋಸ್ಟ್ ಇದು ನನಗೆ ಒಂದು 90 ಇಲ್ಲ ಅಂತಾರೆ 85 ರುಪೀಸ್ ಒಳಗಡೆ ಆಗಿದೆ. ಕ್ವಾಂಟಿಟಿ ಓಕೆ. ಕ್ವಾಲಿಟಿ ನೋಡೋಣ ಹೇಗಿದೆ. ಈ ಥರ ಬರುತ್ತೆ. ಆ್ಯಕ್ಚುಲಿ ನಾನು ನನ್ನ ಮಗಳ ರೂಮ್ಗೆ ಅಲ್ವಾ ಪಾಪುಗೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಿರೋದ್ರಿಂದ ಅವಳಿಗೆ ಯಾವ ಥರ ಇಷ್ಟ ಆಗ್ಬೋದು ಅಂತ ಹೇಳಿ ಯಾವ ಥರ ಥೀಮಲ್ಲಿ ತೊಗೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿದೆ. ಇದೆಲ್ಲ ಅನಿಸಿದ ಮೇಲೆ ಯಾವ ಥರ ಮಕ್ಕಳಿಗೆ ಲೈಟ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ನಾನು ಈ ಲೈಟ್ನ ಕಾನ್ಸಂಟ್ರೇಟ್ ಮಾಡಿದೆ. ಇದು ಬೇರೆದೆಲ್ಲಾದರೆ ನಾವು ಓಪನ್ ಮಾಡಿದೆ ಹಾಗೆ ಇಡ್ಬೋದು, ಬಟ್ ಲೈಟ್ ಎಲ್ಲ ಕ್ವಾಲಿಟಿ ಹೇಗಿರುತ್ತೆ ಅಂತ ನೋಡ್ಬೋದು. ಮತ್ತು ಡೆಲಿವರಿ ಡೇಟ್ ಮತ್ತು ಎಕ್ಸ್ಚೇಂಜ್ ಮಾಡೋದಕ್ಕೆ, ರಿಟರ್ನ್ ಮಾಡೋದಕ್ಕೆ ಡೇಟ್ ಅಂತ ಇರುತ್ತೆ. ಅದಕ್ಕೋಸ್ಕರ ನಾನು ಓಪನ್ ಮಾಡಿ ಚೆಕ್ ಮಾಡಿ ನೋಡಿದೆ. ಪರವಾಗಿಲ್ಲ, ಚೆನ್ನಾಗಿದೆ. ಆದರೆ ನನಗೆ ಬಟ್ ಚೆನ್ನಾಗಿದೆ. ನಾನು ಇದನ್ನು ಮೇಕೋವರ್ ಮಾಡಿದ್ಮೇಲೆ ನಿಮಗೆ ಹಾಕಿ ತೋರಿಸ್ತೀನಿ. ಚೆನ್ನಾಗಿದೆ. ನಾವು ಕೊಟ್ಟಿರೋ ಇದಕ್ಕೆ ಜೊತೆಗೆ ಈ ಥರ ಇದು ಕೊಟ್ಟಿರ್ತಾರೆ. ಆ ಜೊತೆಗೆ ಇದರಲ್ಲಿ ಶೆಲ್ ಕೂಡ ಹಾಕೋಬೋದು. ನಾವು ಶೆಲ್ ಆಪ್ಷನ್ ಕೂಡ ಇದೆ. ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಮನೇಲಿ ಯಾವ್ದಾದ್ರು ಅಡಾಪ್ಟರ್ ಇದ್ದರೆ ನೀವು ಈ ಥರ ಕನೆಕ್ಟರ್ನಾಗಿ ಹಾಕೋಬೋದು. ಶೆಲ್ಲು ಕೂಡ ಹಾಕಿದ್ರೆ ಬೆಸ್ಟ್, ಎಲ್ಲ ಕಡೆ ಇಟ್ಕೋಬೋದು. ಚೆನ್ನಾಗಿದೆ ನೋಡಿ. ಹಾಗೆ ನಾನು ಬೆಡ್ಶೀಟ್ ಕೂಡ ಚೇಂಜ್ ಮಾಡೋಣ, ಸೇಮ್ ಒಂದು ಥೀಮ್, ಕಲರ್ ಥೀಮ್ ಇಟ್ಕೊಂಡು ಮಾಡೋಣ ಅಂತ ಹೇಳಿ ಅಮೆಝಾನಲ್ಲಿ ನಾನು ಕಾಂಬೋ ಆಫರ್ ಇತ್ತು. ಇದು ಅರೌಂಡ್ ಒಂದು 599 ಅನಿಸುತ್ತೆ. ಕ್ವಾಲಿಟಿ ಚೆನ್ನಾಗಿದೆ. ಫುಲ್ ಕಾಟನ್ ಅಲ್ಲ, ಇದು ಮೈಕ್ರೋ ಫೈಬರ್ ಅಂತ ಬರುತ್ತಲ್ಲ ಆ ಥರ. ಇದು ಕ್ವಾಲಿಟಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನಗೆ ಡಿಸೈನ್ ಮತ್ತು ಕಲರ್ ಇಷ್ಟ ಆಯಿತು. ಸೊ ಅದಕ್ಕೆ ಇದನ್ನು ಇದು ನೋಡಿ, ಇನ್ನೂ ಓಪನ್ ಮಾಡಿಲ್ಲ. ಅದನ್ನು ಕ್ವಾಲಿಟಿ ಹೇಳಿದ್ನಲ್ಲ, ಕ್ವಾಲಿಟಿ ಅದನ್ನು ನೋಡಬೇಕು. ಅದನ್ನು ನಾನು ಓಪನ್ ಮಾಡಿ ನೋಡ್ತೀನಿ. ಸೊ ಅದಕ್ಕೋಸ್ಕರ ಇದೊಂದು ಲಾಸ್ಟ್ ಗಿಫ್ಟ್ ಅಂತ ಹೇಳ್ಬೋದು. ಇದು ಆ್ಯಕ್ಚುಲಿ ಆಲ್ರೆಡಿ ಮನೇಲಿರೋ ಪ್ರಾಡಕ್ಟ್. ತುಂಬಾ ಡಾಲ್ಸ್ ಇದೆ. ಜಸ್ಟ್ ಇದು ಹೊಸದು, ಇನ್ನೂ ಎಲ್ಲೂ ಯೂಸ್ ಮಾಡಿಲ್ಲ. ಸೊ ಇದನ್ನು ಕೂಡ ಮೇಕೋವರ್ ಮಾಡಬೇಕಾದ್ರೆ ಯೂಸ್ ಮಾಡೋಣ ಅಂತ ಹೇಳಿ ಹಂಗೆ ಇಟ್ಕೊಂಡಿದ್ದೆ. ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇನ್ಫಾರ್ಮೇಟಿವ್ ಅಂತ ಅನಿಸಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನು ಮುಂದೆ ನಾನು ಇದೇ ಥರ ವೀಡಿಯೋಸ್ನ ಮಾಡಬೇಕು ಅಂದರೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಹೇಗೆ ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ಜನ ಆ್ಯಕ್ಚುಲಿ ಯೂಟ್ಯೂಬಲ್ಲಿರೋರು, ಇನ್ಸ್ಟಾಗ್ರಾಮಲ್ಲಿರೋರು ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಪ್ಲೀಸ್ ಹೀಗೆ ಮುಂದೆ ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು. ಥ್ಯಾಂಕ್ ಯು ಸೋ ಮಚ್. ಸಿ ಇನ್ ದ ನೆಕ್ಸ್ಟ್ ವ್ಲಾಗ್. ಬಾಯ್.